नमो नमो विघ्नराज विघ्नराजा नमो नमो विघ्नराज विघ्नराजा नमो विघ्नराज विघ्नराजा नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा सुरमुनि वंदित देव वरभक्त जनावन भाव शिव शंभु पुत्र निकावा सुरमुनि वंदित देव वरभक्त जनावन भाव शिव शंभु पुत्र निकावा आदि पूजिता अमर वंदिता आदि पूजिता अमर वंदिता नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा ओम नमो नमो विघ्नराजा जय ఆంజనేయ కృపా పోషక నాటక మండలికి जय ఆంజనేయ కృపా పోషక నాటక మండలికి जय సోమేశ్వర నాటక మండలికి जय शुक्लांबरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये अगजा आननपद्मासनम् अनेकदन्तम् उपास्महे
ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಗಲ್ಲ ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಗಲ್ಲ ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೋಜಗದೊಡೆಯ ಗಣೇಶನೇ ಮೋಜಗದೊಡೆಯ ಗಣೇಶನೇ ಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ ಸುಲಭ ಪೂಜೆಗೆ ಒಲಿದು ಬರುವೆ ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ ದೀರ್ಘದಿಂದ ನೆನೆದವರ ಮನದಿ ಶಿರವಾಗಿ ಎಂದು ಇರುವೆ ಪ್ರೇಮದಿಂದ ನೆನೆದವರ ಮನದಿ ಶಿರವಾಗಿ ಎಂದು ಇರುವೆ ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೋಜಗದೊಡೆಯ ಗಣೇಶನೇ ಮೋಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ಕನ್ನಡ ಕಲಾಭಿಮಾನಿಗಳೇ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಈ ಕರಿಮಣ್ಣೆ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಕೃಪಾ ಪೋಷಕ ನಾಟಕ ಮಂಡಳಿ ಎಡೆಹಳ್ಳಿ ಕಲಾವೃಂದದವರು ದಕ್ಷಯಜ್ಞ ಅಥವಾ ಭೃಗುಮುನಿ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿರುವುದರಿಂದ ಈ ಬಾಲಕರು ನುಡಿಯುವ ಮಾತುಗಳಲ್ಲಿ ಯಾವುದಾದರೂ ತಪ್ಪು ತೊದಲು ನುಡಿಗಳು ಬಂದಿದ್ದೇ ಅಂದರೆ ಹಂಸಪಕ್ಷಿಗೆ ಹಾಲನ್ನು ನೀರನ್ನು ಕುಡಿಸಿ ಹಂಸಪಕ್ಷಿಯಾದರೂ ಯಾವ ರೀತಿ ಹಾಲನ್ನು ಸೇವಿಸಿ ನೀರನ್ನು ಬೇರ್ಪಡಿಸುವುದೋ ಅದೇ ರೀತಿ ನಮ್ಮನ್ನು ಮನ್ನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಂಬಗೊಲ್ಲನ ವೈರಿ
ಲೇಸಾಗಿ ಜನರ ಸಲಹುವ ಕಾಗಿ ನೆಲೆಯಾದಿ ಲೇಸಾಗಿ ಜನರ ಸಲಹುವ ಕಾಗಿ ನೆಲೆಯಾದಿ ಕೇಶವನ ದಾಸ ಕಣೆ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ ಕಂಬಗೊಲ್ಲನ ವೈರಿ ಸುತನಾದ ಸೊಂಡಿಲ ಕಂಬಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ ನಿಮ್ಮೊಳಗೆ ಹನ್ಯಾರಮ್ಮ ನಿಮ್ಮೊಳಗೆ ಹನ್ಯಾರಮ್ಮ ಜಯ ಜಾಲರೂಪಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ಜ್ಯೋತಿರೂಪಾಯ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ದೇವ ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆ ಇಲ್ಲ. ಅದೇಕೆ ಆದಿಶಕ್ತಿಯ ಅಂಧವಾದ ರೂಪನ್ನು ನೋಡದೆ ನೀ ಜ್ಯೋತಿ ರೂಪಾಗಿ ಬೆಳಗುತ್ತಿರುವೆ? ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ನೋಡು ಆದಿಶಕ್ತಿ, ನಿಂತ ಬರದಾಸೆಯು ನನ್ನಲ್ಲಿ ಸೇರಿ ಒಂದು ಆಶಾಲೋಕದ ಅಂಡವು ಜನಿಸಿತು. ಅದು ಸ್ವಲ್ಪ ಕಾಲದಲ್ಲಿಯೇ ತನ್ನ ಇಚ್ಛೆಯಿಂದ ಬಾಯ್ಬಿಟ್ಟು ಆದಿಶಕ್ತಿ ಬಾಳಿಗೆ ನೆರವಾಗುವುದು. ನಿಶ್ಚಯವೇ ಸ್ವಾಮಿ. ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲಿದಾಡು ಬಾ ಇನಿಯನೆ ಮನದೊಳು ಗಲು ಗಲು ಎನ್ನುತ್ತಾ ಇನಿಯನೆ ಮನದೊಳು ಗಲು ಗಲು
ಗಲು ಗಲು ಎನ್ನುತ್ತಲೇ ಕಳೆಯುತ್ತೆ ಭುವನವ ಗಲು ಗಲು ಎನ್ನುತ್ತಲೇ ಕಳೆಯುತ್ತ ಭುವನವ ಗಲು ಗಲು ಎನ್ನುತ್ತಲೇ ಕಳೆಯುತ್ತ ಭುವನವ ಗಲು ಗಲು ಎನ್ನುತ್ತಲೇ ಎಲೆವೇರಿ ಬಾ ದಲಿದಾಡು ಬಾ ಇಳಿಯ ನಮನದೊಳು ಗಲು ಗಲು ಎನ್ನುತ್ತಲೇ ಸತಿ ಇಳಿಯ ನಮನದೊಳು ಗಲು ಗಲು ಎನ್ನುತ್ತಲೇ ಎಲೆವೇರಿ ಬಾ ಸತಿ ಸುಂದರ ನಿನ್ನಯ ಅಂಧಗನು ಪಿಸೆ ಪ್ರಿಯಾ ಸತಿ ಸುಂದರ ನಿನ್ನಯ ಅಂಧಗನು ಪಿಸೆ ತುಂಬಿದ ಸಧನದಿ ಮಂದಿರ ಸಧನದಿ ಪ್ರಿಯಾ ಸತಿ ನಲಿದಾಡು ಇನಿಯನೆ ನಲವೇರಿ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೂಡಿದೆ. ಸತಿ ಈ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ಮೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದು ಒಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಿಂ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಎಂದಿಗೂ ಅಧೀನನಾಗುವುದಿಲ್ಲ ಎಂಬುದೊಂದು ಕನಸು. ನೆನೆಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಹುರುಳಿಸುವೆನು ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇ ಕಿನ್ನು ಬಾತೋಡಿ ಮತ್ತೆ ಮರಳಿ ಮರುಗಿ ಮರುಗಲೇ ಕಿನ್ನು ನಿಂತಿರ್ಪ ಶೃಂಗಾರ ಹರಣೆ ತಿರುಗಲೇ ಕಿನ್ನು ಬಾತೋಡಿ ಆಕಾರ ಧಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಆಕಾರ ಧಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ ಜಾಲ ರೂಪ ಜಾಲ ಜ್ಯೋತಿ ಜಾಲ ಸುಂದರ ಮುಗುಳು ನಗೆಯ ರಾಜರಾಜೇಶ್ವರ ಮುಗುಳು ನಗೆಯ ರಾಜರಾಜೇಶ್ವರ ಆಕಾರ ಧಾಕಾರ ಓಂಕಾರನೇ ಮಾಯಾ ಮೋಹಾರೂಪನೇ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೋಪಿಣಿ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೋಪಿಣಿ ಕಡೆಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಸತಿ ಪ್ರಣಯ ಪ್ರೇಮಿ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತೆ ರಾಜರಾಜೇಶ್ವರಿ ಆಕಾರದಾಕಾರ ಓ ಕಾರಿಣಿ ಮಾಯಾ ಮೋಹಾರೂಪಿಣಿ ಸತಿ ಹೊಳೆವ ಕಾಂತಿ ಕೆಲವು ಜಗವು ತಳೆದ ಕಾಂತಿಯ ಹೊಳೆವ ಕಾಂತಿ ಕೆಲವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆ
ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸುತ್ತಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿನ ಗಣತಿಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸರಿಂದ ಬ್ರಹ್ಮವತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರು ನನ್ನ ಪಂಚಾಕ್ಷರಿಯ ಪಂಚಭೂತಗಳಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣು ದೀಪದಿ ಬ್ರಹ್ಮಾಂಡದಲ್ಲಿ ಅತ್ತ ನೋಡು ಆದಿಶಕ್ತಿ ನನ್ನ ಸತ್ವ ರಾಜಸೋತಮ ಗುಣಗಳಾಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು. ನೋಡಿದನು ಪರಮಾತ್ಮ. ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನು ಹಿಂದಕ್ಕೆ ಸೆಳೆಯುತ್ತಿರುವುದು. ಅವರಾರು? ಆ ನವಬ್ರಹ್ಮರುಗಳಾರು? ನನಗೆ ತಿಳಿ ಹೇಳುವೆಯಾ? ಹೇಳುವನು ಕೇಳು. ಆ ಕುಮದ ಪೀಠದ ಮೇಲೆ ನಂದನ ಮರದ ನೀಲಹಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ಸ್ವಾತೀಕದ, ಅಸ್ತ್ರಿ, ನಾರದ, ವಸಿಷ್ಠರುಗಳು. ಪ್ರಿಯ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಳಿತುಕೊಂಡು ಕುಂಕುಮದ ಕಾಂತಿಯನ್ನು ಅಲ್ಲಿಗಳಿತು ರಾರಾಜಿಸುತ್ತಿರುವ ಆ ಪರಮದೇವರ್ಗಳಾರು? ಅವರುಗಳೇ ನನ್ನ ತಾಮಸ ಕಳೆಯಿಂದ ರೂಪವೆತ್ತಿದ ನವಬ್ರಹ್ಮರುಗಳು. ಪ್ರಾಣೇಶ್ವರ, ಹದಾರು ಪಟ್ಟೆ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಕುಳಿತುಕೊಂಡು ಪಾದರಿಯ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರ್ಗಳಾರು? ಹೇಳುವನು ಕೇಳು. ಆ ದೇವ ಬ್ರಹ್ಮರುಗಳೇ ಅಂಗೀರಸ ಕಶ್ಯಪರಂಬ ಸೃಷ್ಟಿಗತ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ಆದಿಶಕ್ತಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅತ್ತ ನೋಡು ಆದಿಶಕ್ತಿ. ತಾನೋರ್ವನೇ ಶೋಣಿತಾಂಬರವನ್ನು ಧರಿಸಿ ದಂತಪೀಠದ ಮೇಲೆ ದಿಗ್ಗಾಂಬುದಿಯ ದಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ನನ್ನ ರಾಜಸದಿಂದ ಉದ್ಭವಿಸಿದ ಆ ದಕ್ಷ ಬ್ರಹ್ಮ. ದೇವ, ಆದರೂ ಅವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಆ ಧಾವ ಶಕ್ತಿಯನ್ನು ನಿರ್ಮಿಸಿರುವೆ ದೇವ. ಶಕ್ತಿ ಅವರ ಮುಂದಿನ ಛಾಯಾ ಶಕ್ತಿಗಳೇ ಬೆಲೆವೆಣ್ಣೆ ಪೆಡೆನ್ ನಿಡು ಚೆಲುಪೆಣ್ಣೆ ನಿಡುಮುಡಿದ ಚೆಲುಕೇಶವ ಮುದ್ರಿಕೆಯ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪೆಡನಿಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾಂ ಶಿವನೇ ಸರ್ಗಿ ಚಂದದ ಚಂದಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡೆ ಅಂದದ ಕಲೆಪುಟ್ಟಿಗಂ. ಆಹಾ, ಶಿವ ಕಲೆಗೆಂದು ಶಿರಭಾಗಿ ನಮಸ್ಕರಿಸುವೆ. ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಳದಿಯರಿ. ಮಾಯಾ ಮಾಯಾ. ಶಿವಸತಿಯರಿಗೆ ನಮಸ್ಕರಿಸುವೆ. ಮಾಯೆ, ನಿನಗೆ ಮಂಗಳವಾಗಲಿ. ಆಶೀರ್ವಾದಿಸುವನು ಮಾಯಾ. ಮಾಯೆ, ನೀನು ಜಗತ್ಸೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಅಲ್ಲಿ ಮಾನಸ ಪುತ್ರನಾದ ದಕ್ಷ ಬ್ರಹ್ಮನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಅಘೋರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷ ಬ್ರಹ್ಮನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ನೀಡುವನು. ನಾನೀಗಲೇ ಕಳಸ ಪ್ರಾಯದ ಅಷ್ಟದಳ ಪರ್ವತದ ಕೈಲಾಸಪತಿಯಾಗಿ ನೆಲೆಸುವನು. ಹಾಗೇ ಆಗಲಿ. ಆದಿಶಕ್ತಿ, ನೋಡಿದ್ಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಜಗತ್ತನ್ನು? ನೋಡಿದೆನು ಪರಮಾತ್ಮ. ಚಿನ್ನದ ಧರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ಈ ದಿನ ನನ್ನ ಲೀಲಭವನವಾಯಿತು. ಆ ಭುವನದಲ್ಲಿ ಓಡಾಡುದೇವಿ. ಹಾಡುವೆನು, ಶಿವನನ್ನು ಕೂಡಿ ನಲಿದಾಡುವೆ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ.
ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರ ಹೃದಯವು ಸ್ವರ ಹಾಡಿದೆ ಸತಿ ಆಹಾ ಪ್ರಕೃತಿ ನೀನಾಗಿ ಪುರುಷನು ನಾನಾಗಿ ಸತಿ ಪ್ರಕೃತಿಯು ನೀನಾಗಿ ಪುರುಷನು ನಾನಾಗಿ ವೃತ್ತಿಯ ಸೊಬಗು ನಮಗಲ್ಲವೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಮಾಲಯ ಹಿಡಿದು ನಾಯಕಿಯಾಗಿ ಚೆಲುವೆ ನಿನ್ನಾಗೆ ಮನ ಒನಲಿತ ಸತಿ ನಾಯಕಿಯಾಗಿ ಚೆಲುವೆ ನಿನ್ನಾಗೆ ಮನ ಒನಲಿತ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರ ಹೃದಯವು ಸ್ವರ ಹಾಡಿದೆ ಹಾಡಿದೆ ಸ್ವರ ಹಾಡಿದೆ ವೀಣೆಯು ಕಾದಿದೆ ವೈಣಿಕ ಚದುರನ ವೀಣೆಯು ಕಾದಿದೆ ವೈಣಿಕ ಚದುರನ ಮುರಿದುವೆ ತುಂಬಿದ ಆನಂದಕ್ಕೆ ಚುಂಬನು ತುಂಬಿದ ಆನಂದಕ್ಕೆ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಸಂಭ್ರಮ ಮನದಲ್ಲಿ ಸರಿಗಮ ಎನ್ನುತ್ತಲೇ ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವಳಿಯಾಗಿ ಮನವನೊಳಿದ ಮಾಲೆಯ ಹಿಡಿದು ನಾಯಕಿಯಾಗಿ ಚೆಲುವಳಿಯಾಗಿ ಮನವನೊಳಿದ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪ್ರತಿಭಾ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪ್ರತಿಭಾರ ಹೃದಯವು ಸ್ವರ ಹಾಡಿದೆ ಸ್ವರ ಹಾಡಿದೆ ಸ್ವರ ಹಾಡಿದೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ
ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದಾರ ಜಯ ಸಕಲೋದಾರ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಿವಾಸ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿ ಸಂತಾನ ಭಾಗ್ಯಕ್ಕೆ ನಾಂಗರಿಸಿದೆ ಹೇ ಶಂಕರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿ ಸಂತಾನ ಭಾಗ್ಯಕ್ಕೆ ಅಂಬರಿಸಿದೆ ಭಕ್ತರ ಬಂಧೋ ಕರುಣಾ ಸಿಂಧೋ ಭಕ್ತರ ಬಂಧೋ ಕರುಣಾ ಸಿಂಧು ದಯ ಮಾಡಿ ಕೃಪೆ ತೋರು ನೀ ಬೇಗ ಬಂಧೋ ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಿವಾಸ ಶಂಕರ ಜಗದೀಶ್ವರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಬೇಡಿಕೊಂಬೆ ಪರಶಿವನ ನಿನ್ನ ಪೂರೈಸೋ ಬಯಕೆಯನ್ನು ಹೇ ಪರಮೇಶ್ವರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡ ದೇವ ನೀನು ಬೇಡಿಕೊಂಬೆ ಪರಶಿವನ ಪೂರೈಸೋ ಬಯಕೆಯನ್ನು ನಂದಿ ವಾಹನನೆ ಎನ್ನ ಪ್ರಾರ್ಥನೆ ಕೇಳದೇನು ಸ್ವಾಮಿ ನಂದಿ ವಾಹನನೆ ಎನ್ನ ಪ್ರಾರ್ಥನೆಯು ಕೇಳದೇನು ಸ್ವಾಮಿ ಮೊರೆಯ ಆಲಿಸು ಕರುಣೆ ತೋರಿಸು ಬಾರೋ ಭಕ್ತ ಪ್ರೇಮಿ ಮೊರೆಯ ಆಲಿಸು ಕರುಣೆ ತೋರಿಸು ಬಾರ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಿವನೇ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ಹೇ ದಯಾಮಯನಾದ ಶಂಕರ ಮಳೆ ಗಾಳಿ ಬಿಸಿಲು ತಾಪವನ್ನೆಲ್ಲ ಸಹಿಸಿಕೊಂಡು ನೀನೋರ್ವನೇ ನನ್ನ ದೈವವೆಂದು ನಿನ್ನನ್ನು ಭಜಿಸಿದನು. ನಿರಂಜನ ಮೂರ್ತಿಯೇ, ನನಗೊಂದು ಕಾಮಾರ್ಥ್ಯ ಫಲವನ್ನು ನೀಡು.
ಹಿಂದಿನ ದಿವಸ ನಾನು ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಪತ್ನಿ ವೇದಾವತಿಯು ತನಗಾಗುವ ಸಂತಾನವನ್ನು ಬಾಯಿ ಬಿಟ್ಟು ಕೇಳುತ್ತಿರುವಳು. ದೇವ ಬಾ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲ ನಿಲ್ಲಬೇಡ. ಬಂದರೆ ಬಹುಭಾಗ್ಯವನ್ನು ಕೇಳಲಾರನು. ಬಂದೆನ್ನ ಮನದಾಸೆಯನ್ನು ಈಡೇರಿಸು ದೇವಾ, ಬಂದೆನ್ನ ಮನದಾಸೆಯನ್ನು ಈಡೇರಿಸು. ಶಂಕರ ಶಂಕರ ಶಿವನೇ
ಶಂಕರ ಮೊರೆ ಕೇಳದೆ ಸ್ವಾಮಿ ಶಂಕರ ಮೊರೆ ಕೇಳದೇನು ಸ್ವಾಮಿ ಶಂಕರ ಗಿರಿಜಾ ರಮಣ ಕರುಣಾ ಭರಣ ಗಿರಿಜಾ ರಮಣ ಕರುಣಾ ಭರಣ ನಂಬಿದೆ ನಿನ್ನಯ ಚರಣ ನಂಬಿದೆ ನಿನ್ನಯ ಚರಣ ಶಂಕರ ಮೊರೆ ಕೇಳದೇನೋ ಸ್ವಾಮಿ ಶಂಕರ ಸಾಗರನೆ ವರವನೇ ನೀಡುವ ಕೃಪಾ ಸಾಗರ ವರವನೇ ನೀಡುವ ಪಾದಕ್ಕೆ ಎರಗುವೆ ಪಾರ್ವತಿ ರಮಣ ಪಾದಕ್ಕೆ ಎರಗುವೆ ಪಾರ್ವತಿ ರಮಣ ನಂಬಿದೆ ನಿನ್ನಯ ಚರಣ ನಂಬಿದೆ ನಿನ್ನಯ ಚರಣ ಶಂಕರ ಶಂಕರ ಶಿವನೇ ಓಂ ನಮಃ ಶಿವಾಯ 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 ಶಿವ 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 ಶಿವಾಯ ನಮಃ ಹರ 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 ಹರಾಯ ನಮಃ ಶಿವ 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 ಶಿವಾಯ ನಮಃ ಹರ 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 ಹರಾಯ ನಮಃ ಓಂ ನಮಃ ಶಿವಾಯ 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 ನಮಃ ಶಿವಾಯ ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಬಂದೆಯ ಜಗದೀಶ್ವರ, ಬಂದೆಯ ಭೂತೋಶ್ವರ, ಇದು ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಿದೇವ. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ನನ್ನನ್ನು ಭಜಿಸಲು ಕಾರಣವೇನು? ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುವೆನು ದೇವ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ. ಶಿವಭಕ್ತಿ ಎಂಬ ಹೂಗಿಡವು
ಹೂವಾಗಿ ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ ಮನಸಾರ ಮೆಚ್ಚಿಸನು. ಮಕ್ಕಳಿಗಾಗಿ ಪರಮೇಶ್ವರ ನಿಮ್ಮನ್ನು ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭರ್ತನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ದಯಮಾಡಿ ನನ್ನ ಸಂತಾನ ಭಾಗ್ಯವನ್ನು ಕರುಣಿಸು ದೇವಾ. ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು. ನಿನ್ನ ವಿವೇಕಕ್ಕೆ ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುವೆ ದಕ್ಷ ಬ್ರಹ್ಮ? ದೇವ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣು ಮಕ್ಕಳನ್ನು ಪಡೆದು ಅವರನ್ನು ದಾನ ಮಾಡಿ ಕೋಟಿ ಕೋಟಿ ಯಜ್ಞವನ್ನು ಮಾಡಿದರೆ ಪುಣ್ಯವೂ ದೊರಕುತ್ತದೆ. ಅವರು ಹೆಣ್ಣು ಮಕ್ಕಳೇ ಆದರೆ ಇಹ ಪರ ಎರಡರನ್ನು ಸರಿದೂಗಿಸಿಕೊಂಡು ಹೋಗುವ ಸಾಮರ್ಥ್ಯವೂ ಅವರಲ್ಲುಂಟು. ಹಾಗೂ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ತಂದೆ ತಾಯಿಯರನ್ನು ಅತಿ ಪ್ರೀತಿಯಿಂದ ನೋಡಿಕೊಳ್ಳುವರು. ಆದ್ದರಿಂದ ಆದಿಶಕ್ತಿ ಕಳೆಯುಲ್ಲ ಸಾವಿರಾರು ಪುತ್ರಿಯರನ್ನು ನನಗೆ ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುವೆನು ದೇವಾ, ತಮ್ಮಲ್ಲಿ ಕೇಳಿಕೊಳ್ಳುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅತ್ತ ನೋಡು, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಇತ್ತಲೇ ಬರುತ್ತಿರುಳು. ಆ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಪತ್ನಿಯಾದ ವೇದವತಿಯೊಡನೆ ಸುಖವಾಗಿ ಬಾಳು. ಶುಭ ಸಂತೋಷವಾಯಿತೆ ದಕ್ಷ ಬ್ರಹ್ಮ. ಇಲ್ಲ ದೇವ, ನನ್ನ ಪತ್ನಿಯಾದ ವೇದಾವತಿಯು ನಿಮ್ಮನ್ನು ಜಾಮಾತನಾಗಿ ಪಡೆಯಬೇಕೆಂದು ಕೋರಿಕೊಳ್ಳಿರುವಳು ದೇವ. ಕಾಲಗತಿಯನ್ನು ಬಲ್ಲವರಾರು, ವಿಧಿಲಿಖಿತವಿದ್ದರೆ ಆಗಬಹುದು. ಧನ್ಯೋಸ್ಮಿ ಪ್ರಭು, ಧನ್ಯೋಸ್ಮಿ. ಶಂಭೋ ಪಾರ್ವತಿ ವಲ್ಲಭ ಚಂದ್ರಮೌಳಿ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನ ಲೋಲಹರ. ನಟನ ಕಲಾ ಚತುರ ಮಹಾದೇವ. ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನ ಲೋಲಹರ. ನಟನ ಕಲಾ ಚತುರ ಮಹಾದೇವ. ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ ಸದಯ. ಸ್ವರ ಶಬ್ದ ಸಂಗೀತ ಗಾನದಳು ಲಯ ಭರಿತ ಗನ ತಾಳ ಮೇಳದಳು. ಸ್ವರ ಶಬ್ದ ಸಂಗೀತ ಗಾನದಳು ಲಯ ಭರಿತ ಗನ ತಾಳ ಮೇಳದಳು. ತುಂಬುರಾದಿ ಗಂಧರ್ವ ಗಾನದಳು, ತುಂಬುರಾದಿ ಗಂಧರ್ವ ಗಾನದಳು ತದಗಿಣ ತೋಂ ತಗಜಿಣ ಎಂದೆನುತ್ತ. ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನ ಲೋಲಹರ. ನಟನ ಕಲಾ ಚತುರ, ನಟನ ಕಲಾ ಚತುರ, ನಟನ ಕಲಾ ಚತುರ ಮಹಾದೇವ. ಓಂಕಾರ ಸ್ವರೂಪ, ಓಂಕಾರ ಸ್ವರೂಪನು ನಿತ್ಯ ನಿರಂಜನವೂ ಆದ ಜಂಗಮನೂ ಆದ ಆ ದೈವ ಪ್ರಕೃತಿಯಲ್ಲಿ ದಕ್ಷ ಬ್ರಹ್ಮನು ಜನ್ಮಗ್ರಹಣ ಮಾಡಿದನು. ಜೊತೆಗೆ ತನ್ನ ಅಖಂಡ ತಪಸ್ಸಿನಿಂದ ಪರಮೇಶ್ವರನನ್ನು ಮೆಚ್ಚಿಸಿ ಅನೇಕ ಪುತ್ರಿಯರನ್ನು ಪಡೆದು ಅವರಿಗೆ ವಿವಾಹ ಮಾಡಕೆಂದು ದಕ್ಷ ಲೋಕದಲ್ಲಿ ಅಣಿಯಾಗುತ್ತಿರುವನು. ಗಂಧರ್ವ ಸುರಗಂಧರ್ವರಿಗೆ ತನ್ನ ಸುತೆಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂಬ ನಿರ್ಧಾರದಿಂದ ಅತಿ ವಿನೂತನವಾಗಿ ನಿರ್ಮಿಸುತ್ತಿರುವ ಆ ಕಲ್ಯಾಣ ಮಂಟಪದ ವೈಭವ ಹಬ್ಬ. ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು.
ಇರಲಿ, ಈ ವಿಚಾರವನ್ನು ಮೊದಲು ನಾನು ಲಕ್ಷ್ಮೀನಾರಾಯಣರಿಗೆ ತಿಳಿಸಬೇಕಾದ್ದರಿಂದ ನಾನೀಗಲೇ ವೈಕುಂಠದತ್ತ ಪ್ರಯಾಣಿಸುತ್ತೇನೆ. ಮಹಾದೇವ ಮಹಾದೇವ. ಜಡೆಯೋಳು ಗಂಗೆಯ ಪಣಿಯೋಳು ಶಶಿಯ ಕೊರಳೋಳು ನಾಗನ ಧರಿಸಿದೆ ನೀ. ಜಡೆಯೋಳು ಗಂಗೆಯ ಪಣಿಯೋಳು ಶಶಿಯ ಕೊರಳೋಳು ನಾಗನ ಧರಿಸಿದೆ ನೀ. ಮಾರ ಹರಲೆ ಕರುಣಿಸು ಕೃಪೆಯ. ಮಾರ ಹರಲೆ ಕರುಣಿಸು ಕೃಪೆಯ. ಓಂಕಾರನಾಥ ಪ್ರಿಯ ಸದಯ. ಓಂಕಾರನಾದ ಪ್ರಿಯ ಸದಯ. ಸ್ವರ ಸಪ್ತ ಸಂಗೀತ ಗಾನದಳು ಲಯಭರಿತ ಗನ ತಾಳ ಮೇಳುದು ತುಂಬುರಾಜಿ ಗಂಧರ್ವ ಗಾನದಳು. ಸ್ವರ ಸಪ್ತ ಸಂಗೀತ ಗಾನದಳು ಲಯಭರಿತ ಗನ ತಾಳ ಮೇಳುದು ತುಂಬುರಾಜಿ ಗಂಧರ್ವ ಗಾನದಳು. ತದಿಗಿಣ ತೋಂ ತಗಜಿಣ ಎಂದೆನುತ್ತ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನಲೋಲಹರ. ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ. ಮಹಾನುಭಾವ ಮಹಾನುಭಾವ. ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನವರಸ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರಧಾರಿ ನಾಯಕನೇ ಗರಿ ಈತನೇ ಶ್ರೀಗರಿ
ಪ್ರಾಣೀಶ್ವರ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೂ ಕಲೆತು ಸುಖ ನೀಡಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಬೆಸುಗೆಯ ಬೇಗೆಯ ಎನ್ನಳು ತಂದೆ, ಬೆಸುಗೆಯ ಬೇಗೆಯ ಎನ್ನಳು ತಂದೆ. ಬೆಸುಗೆಯ ಬೇಗೆಯ ಎನ್ನಳು ತಂದೆ ಎಂದೆ. ಎಂದೆಂದು ಹೀಗೆ ಜೊತೆಯಾಗಿ ಇರು ಮನದಾಸೆ ಆಯ್ತು ಎಂದು. ಎಂದೆಂದು ಹೀಗೆ ಜೊತೆಯಾಗಿ ಇರು ಮನದಾಸೆ ಆಯ್ತು ಎಂದು. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕ್ಷೀರಸಾಗರದ ಹನಿ ಹನಿಯೆಲ್ಲವ ಪ್ರೀತಿಯ ಸುದೆ ಮಾಡಿದೆ. ಸ್ವಾಮಿ, ಕ್ಷೀರಸಾಗರದ ಹನಿ ಹನಿಯೆಲ್ಲವ ಪ್ರೀತಿಯ ಸುದೆ ಮಾಡಿದೆ. ಒಲವಿನ ವೀಣೆಯ ಎನ್ನಳು ತಂದೆ, ಒಲವಿನ ರಾಗವ ಎನ್ನಳು ತಂದೆ. ಒಲವಿನ ಯೋಗವ ಎನ್ನಳು ತಂದೆ. ನುಡಿಯುತ್ತ ಎನ್ನಳು ಆನಂದ ತಂದೆ. ನುಡಿಯುತ್ತ ಎನ್ನಳು ಆನಂದ ತಂದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೂ ಕಲೆತು ಸುಖ ನೀಡಿದೆ. ಪ್ರಿಯೇ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು
ಪ್ರಿಯೆ, ಸ್ವಾಮಿ. ಈ ಜಗತ್ತಿನ ವಿಪ್ಲವದ ವಿಪರೀತವನ್ನು ಕಂಡು ಅನೇಕ ಸರಿ ಅವತರಿಸಿ ಅಪರಾಧಿಗಳನ್ನು ಶಿಕ್ಷಿಸಿ ನಿರಪರಾಧಿಗಳನ್ನು ರಕ್ಷಿಸಿ ಧರ್ಮದ ರಕ್ಷಣೆಗಾಗಿ ಕಂಕಣವನ್ನು ಧರಿಸಿದರೂ ಅದು ಸದಾ ಕಾಲಚಕ್ರದ ಕಾರ್ಯಭಾರ. ಸ್ವಾಮಿ, ಕಾಲಕೂಟವೆಂಬ ವಿಷವನ್ನು ನೋಡಿದಾಗ ಮೋಹಿನಿ ರೂಪದಿಂದಲ್ಲವೇ ದಾನವರನ್ನೆಲ್ಲ ನೀವು ಸಂಹಾರ ಮಾಡಿದು? ಅವಿನಾಶಿಯಾದ ಜೀವಾತ್ಮಕ್ಕೆ ಸಮಾಪ್ತಿಯು ಉಂಟೇ ದೇವಿ? ಅದರಲ್ಲಿಯೂ ಓಂಕಾರ ಸ್ವರೂಪದ ನಾನು ಅವಿನಾಶಿಯಲ್ಲವೇ? ಹರಿಯ ನಿರೂಪಣೆಯನ್ನು ಅರಿತು ಅರಿವಿಲ್ಲದಂತೆ ಮಾತನಾಡುತ್ತಿರುವೆಯಾ ದೇವಿ? ಭಕ್ತರಿಗೆ ಅಭಯವನ್ನೀಟಿ ಕಪಟ ನಾಟಕ ಸೂತ್ರಧಾರಿ ಎನಿಸಿಕೊಂಡವನು ನೀನಲ್ಲವೇ ಸ್ವಾಮಿ? ದೇವಿ, ಸೃಷ್ಟಿ ನಿಯಮದಲ್ಲಿ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಉದ್ಧರಿಸುವ ಮಹತ್ ಕಾರ್ಯವು ಈ ನಿನ್ನ ಪತಿಯದಲ್ಲವೇ? ದೇವ ಸ್ವರೂಪನಾದ ನಿನ್ನ ಮಹಿಮೆಯನ್ನು ಅರಿಯಲು ಸಾಧ್ಯವೇ ಸ್ವಾಮಿ? ಈ ಕ್ಷಿತಿಪತಿಯ ನಿರೂಪಣೆ ಅರಿವಿಲ್ಲವೇ ದೇವಿ ನಿನಗೆ? ನಾರಾಯಣ ಲಕ್ಷ್ಮೀ ನಾರಾಯಣ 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 ಲಕ್ಷ್ಮೀ ನಾರಾಯಣ ಕರುಣಾ ಭರಣ ಶ್ರೀಶೇಷ ಶಯನ ಕರುಣಾ ಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ. ಶಂಕು ಚಕ್ರ ಗದಾಧರ ಶೋಭಿತ ಸುಂದರ ಮುನಿಜನ ವಂದಿಪ ನಿರುತ ಕೃಪಾಕರ ನಾರಾಯಣ. ಶಂಕು ಚಕ್ರ ಗದಾಧರ ಶೋಭಿತ ಸುಂದರ ನಿರುತ ಕೃಪಾಕರ ಮುನಿಜನ ವಂದಿಪ ಅಗಣಿತ ಮಹಿಮನೆ ಜಗದೋದಾರನೆ ಅಗಣಿತ ಮಹಿಮನೆ ಜಗದೋದಾರನೆ ಕರುಣಾಕರ ಅಭಯಂಕರ ದೇವದಯ ಸಾಗರ ಕರುಣಾಕರ ಅಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ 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 ಲಕ್ಷ್ಮೀ ನಾರಾಯಣರಿಗೆ ನಾರದನ ಪ್ರಣಾಮಗಳು. ಬಾ ನಾರದ. ನಾರದ, ಈ ಪೀಠದಲ್ಲಿ ಕುಳಿತುಕೊಳ್ಳುವ ನಾವು. ಆಗಲಿ ತಾಯಿ. ನಾರದ, ಪರಮಾತ್ಮ ವಿಶ್ವ ವಿಚಾರಧಾರೆಯಲ್ಲಿ ನಿರತವು ಆಸಕ್ತನಾಗಿ ನಿರತವು ಸಂಚಾರ ಮಾಡುತ್ತಿರೋ ನೀನು ಕಾರಣವಿಲ್ಲದೆ ಬರತಕ್ಕವನ್ನಲ್ಲ. ನಾರದ, ನನಗೂ ಸಹ ಅದೇ ಸಂಶಯವಿರದು. ಯಾವ ವಿಚಾರವನ್ನು ಎಲ್ಲಿ ಎಲ್ಲಿ ಹೇಳಬೇಕೆಂಬುದೇ ನಿನ್ನ ವಿಷಯವಲ್ಲವೇ? ಅದು ಅಲ್ಲದೆ ವೈಕುಂಠಕ್ಕೆ ಬಂದ ವಿಚಾರವೇನು ನಾರದ? ಎಲ್ಲರಿಗೂ ಸಂಶಯವೇ. ಮಾಡುವುದು ಮಾತ್ರ ವಿಪರೀತ. ನೋಡಿದ್ದನ್ನು ಮಾತ್ರ ಹೇಳಿದರೆ ನಿಂದನೆ ಅಪವಾದ ತಪ್ಪುವುದೇ ಇಲ್ಲ. ಏನು ಮಾಡಲಿ, ಯಾರು ಏನೇ ಹೇಳಿದರೂ ಕೇಳಲೇಬೇಕು. ಪರಮಾತ್ಮ ಹಾಗೆಂದ ಮಾತ್ರಕ್ಕೆ ನಾರದರ ಕಾಲಕ್ಕೆ ದೂರವೇನು? ಪರಮಾತ್ಮ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮನು ತನ್ನ ಸುತೆಯರ ವಿವಾಹ ಮಾಡಲು ಅತ್ಯಂತ ವೈಭವದಿಂದ ಕಲ್ಯಾಣ ಮಂಟಪವನ್ನು ಇರಿಸಿ ಏರ್ಪಡಿಸಿರುವನು. ಅದೇನು ನಾರದ? ಇದೇನು ಪರಮಾತ್ಮ, ಏನೂ ಅರಿಯದವನಂತೆ ಕೇಳುತ್ತಿರುವಿಯಲ್ಲ ಮಾಯಾವಿ. ದಕ್ಷ ಲೋಕದಲ್ಲಿ ಶಿವಸತಿಯರ ವಿವಾಹ, ಜೊತೆಗೆ ರೋಹಿಣಿ ಪದ್ಮರವರ ವಿವಾಹ. ಏಕೆ ಈ ವಿಚಾರ ತಮಗೆ ತಿಳಿದಿಲ್ಲವೇನು? ತಮಗೂ ಆಹ್ವಾನ ಬಂದಿರಬೇಕಲ್ಲ. ಹೌದೇ? ಹಾಗಾದರೆ ಬಹಳ ಸಂತೋಷ ದೇವಿ. ಈ ಸಂಭ್ರಮಕ್ಕೆ ನಾವು ಹೋಗಲೇಬೇಕು ತಾನೇ? ಹೋಗಲೇಬೇಕಲ್ಲವೇ? ಶಿವಸತಿರ ಕಲ್ಯಾಣವನ್ನು ಕಣ್ತುಂಬ ನಾವು ನೋಡಲೇಬೇಕಲ್ಲವೇ? ಆಗಬಹುದು. ಪರಮಾತ್ಮ ಇನ್ನು ತಮ್ಮ ಆಶೀರ್ವಾದವಾದಲ್ಲಿ ನನ್ನ ಮುಂದಿನ ಪ್ರಯಾಣ ಸುಗಮವಾಗುತ್ತದೆ. ನಾರದ, ಅರಿಯದೆ ನಿಮ್ಮನ್ನು ಏನೇನೋ ನಿಂದಿಸಿದೆವು, ಅದಕ್ಕಾಗಿ ನಮ್ಮನ್ನು ಕ್ಷಮಿಸು ದೇವಿ. ನಾವು ಸಹ ಶಿವಸತ್ಯರ ಕಲ್ಯಾಣವನ್ನು ನೋಡಿ ಆನಂದಿಸಲೇಬೇಕಲ್ಲವೇ? ನಿಜವಾಗಿಯೂ ಸ್ವಾಮಿ, ಹೋಗಲೇಬೇಕು, ಆನಂದಿಸಲೇಬೇಕಲ್ಲವೇ?
ನಾರಾಯಣ ನಾರಾಯಣ ಎಲ್ಲ ನೀನೇ ಎಲ್ಲವೂ ನೀನೇ. ಮುಂದೆ ಬನ್ನಿ. ಎಲ್ಲ ನೀನೇ ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನೇ. ಎಲ್ಲ ನೀನೇ ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನೇ. ಬ್ರಹ್ಮಾಂಡಗಳ ದೇವನು ನೀನೇ, ಬ್ರಹ್ಮಾಂಡಗಳ ದೇವನು ನೀನೇ. ಕರುಣಾಕರ ಅಭಯಂಕರ ದೇವದಯ ಸಾಗರ, ಕರುಣಾಕರ ಅಭಯಂಕರ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ. ಪ್ರಾಣೇಶ್ವರ ದೇವಿ, ನಾವು ಸಂತೋಷದಿಂದ ಆ ಕಲ್ಯಾಣ ಮಂಟಪದ ವೈಭವ ನೋಡಲು ತೆರಳೋಣಿವಿ ಸ್ವಾಮಿ. ಆಗಬಹುದು. ನಿಜವೇ ಸ್ವಾಮಿ? ದೇವಿ, ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀ ಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀ ಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಚಂದ್ರ ಸೋದರಿ ಚೆಲುವ ಚಂದ್ರಿಕೆ. ಅನುರಾಗದ ಅಲೆಯಲ್ಲೇ ಆನಂದದಿ ತೇಲುವ, ಅನುರಾಗದ ಅಲೆಯಲ್ಲೇ ಆನಂದದಿ ತೇಲುವ. ಬಾರಿ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಗೆ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಮಧುಮಾಸವ ಕಳೆವೆ ನಿನ್ನೊಲವಿಂದ, ಆನಂದವ ಪೊಂದುವೆ ಅನುರಾಗದಿಂದ. ಮಧುಮಾಸವ ಕಳೆವೆ ನಿನ್ನೊಲವಿಂದ, ಆನಂದವ ಪೊಂದುವೆ ಅನುರಾಗದಿಂದ. ಸರಿಗನಿಸ ಪದಮ ಸರಿಗನಿಸ ದಬಾನಿ ಬಗನಿ ಸದಾ ದಮಾರಿ ಗನಿ ಸದಾ. ಮಧುಮಾಸವ ಕಳೆದೆ ನಿನ್ನೊಲವಿಂದ, ಆನಂದವ ಪೊಂದುವೆ ಅನುರಾಗದಿಂದ. ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು, ಬಲು ಮೋಹಗೊಂಡೆ ಚೆಲುವ ಸಿರಿಯ ಕಂಡು. ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ, ಇಲ್ಲ ಸ್ವಾಮಿ. ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ. ಬಾರಿ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ. ಸತಿಯ ನಿನ್ನ ಪ್ರೇಮ ನುಡಿಯು ಪ್ರೇಮ ಗಾನವು, ಸತಿಯ ನಿನ್ನ ಒಲವು ನನಗೆ ಪ್ರೇಮ ಪೂಜೆಯೋ. ಸತಿಯ ನಿನ್ನ ಪ್ರೇಮ ನುಡಿಯು ಪ್ರೇಮ ಗಾನವು,
ಸತಿಯ ನಿನ್ನ ಪಲವು ನನಗೆ ಪ್ರೇಮ ಪೂಜೆಯೋ ಆಲಿಂಗನವೇ ಪರಮ ಆರಾಧನೆಯೋ ಆಲಿಂಗನವೇ ಪರಮ ಆರಾಧನೆಯೋ ಪದ್ಮಾಲಯ ಪದ್ಮಾ ಪ್ರಿಯ ಹೃದಯ ರಾಣಿಯೇ ಪದ್ಮಾಲಯ ಪದ್ಮಾ ಪ್ರಿಯ ಹೃದಯ ರಾಣಿಯೇ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರಿ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ಸ್ವಾಮಿ ಕಡಲ ಮಡಿಲಿ ಮೂಡಿ ಬಂದಾಕ್ಷಣವಲ್ಲವೇ ಸ್ವಾಮಿ ಪ್ರೇಮವು ಹೌದೇ ಕಡಲ ಮಡಿಲಿ ನಿನ್ನ ಮೂಡಿ ಬಂದಾಕ್ಷಣ ಮೂಡಿ ಮಾಡಿದಿರೆ ಕುಡಿ ನೋಟರಿ ಕಡಲ ಮಡಿಲಿ ನಿನ್ನ ಮೂಡಿ ಬಂದಾಕ್ಷಣ ಮೂಡಿ ಮಾಡಿದಿರೆ ಕುಡಿ ನೋಟರಿ ನಾಡಿ ಮಿಡಿಸಿನ್ನ ಹೃದಯ ಫಲ ಜೈದಿ
ಸೆಳೆವ ಕಲಾವಾಣಿ ಬಾಯನ್ನ ಮನದ ರಾಣಿ ಬಾಯನ್ನ ಮನದ ರಾಜ ಮನಸೆಳೆವ ಕಲಾ ತೇಜ ಬಾಯನ್ನ ಮನದ ರಾಜ ಸಾರಸ ಸುಂದರವಾರೋ ನಿನ್ನ ಸುಂದರ ದೇವಿ. ಸಾರಸ ಸುಂದರವಾರ ನಿನ್ನ ಸುಂದರ ಮಖವನ್ನು ತೋರು ಪೊರೆಸಡಿದ ಕರುವಳಿಗೆ ಬಾ ಸುಂದರ ಮುಖವನ್ನು ತೋರು ಪರೆಸಳಿದ ಕುವೆ ಬಳಿಗೆ ಬಾ ಸುಂದರ ಮುಖವನ್ನು ತೋರು ಬಾಯನ್ನ ಮನದ ರಾಜ ಮನಸೆಳೆ ಕಲಾ ತೇಜ ಬಾಯನ್ನ ಮನದ ರಾಜ ದೇವ ಸೃಷ್ಟಿಕಾರದಲ್ಲಿ ಮುಗ್ನರಾಗಿದ್ದ ನಿಮ್ಮ ಮುಖ ಕಪ್ಪದಲ್ಲಿ ಹೊರಹೊಮ್ಮಿತೆ ದೇವಿ, ಮುಂದಾಗುವ ದುರ್ಘಟನೆಗಳ ಪರಿಣಾಮದಿಂದ ನನ್ನ ಮುಖದಲ್ಲಿ ನಗು ಹೊರಹೊಮ್ಮುವುದು. ಅಂತಹ ದುರ್ಘಟನೆ ಅದು ಯಾವುದಾಗಿರ್ಬೋದು? ಅದು ತಾನಾಗಿಯೇ ಮುಂದೆ ನಿನಗೆ ತಿಳಿಯುವುದು. ಹಾಗೆ ಆಗಲಿ ಪ್ರಿಯ. ಬೃಂದಾವನದೊಳ ಕಾಡುವ ನಾರೆ ಗೋಪಿ ಚಂದಿರವದನೆ ಗೋಪಿ ಚಂದಿರವದನೆ ನೋಡುವ ಪಾರೆ ಬೃಂದಾವನದೊಳ ಕಾಡುವ ನಾರೆ ನಾರಾಯಣ. ಅರುಣ ಪಲ್ಲವ ಪಾದ ಯುಗಗಳೇ ಅರುಣ ಪಲ್ಲವ ಪಾದ ಯುಗಗಳೇ ಮರಕದ ಮಂಜುಳ ಮರಕದ ಮಂಜುಳ ಮರಕದ ಮಂಜುಳ ಗುಣಧಾರನೇ ದಿವ್ಯ ಮರಕದ ಮಂಜುಳ ಮರಕದ ಮಂಜುಳ ಭರಣನೇ ದಿವ್ಯ ಬೃಂದಾವನದೊಳ ಗಾಡುವ ನಾರೆ ಗೋಪಿ ಚಂದಿರವದನೆ ಗೋಪಿ ಚಂದಿರವದನೆ ನೋಡುವ ಬಾರೆ ಬೃಂದಾವನದೊಳ ಗಾಡುವ ಜನನಿ ಜನಕರಿಗೆ ಈ ನಿಮ್ಮ ಬ್ರಹ್ಮಚಾರಿ ಪುತ್ರನ ಪ್ರಣಾಮಗಳು. ಕುಮಾರ, ನಿನಗೆ ಶುಭವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು. ಕುಮಾರ, ತಾಯಿ, ಸತ್ಯಲೋಕಕ್ಕೆ ಆಗಮನವೇ? ತಾಯಿ, ಹೀಗೆ ಸಮಾಚಾರವೇನು? ಹೀಗೆ ಸಂಚರಿಸುತ್ತಾ ಬರುವಾಗ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮನು ತನ್ನ ಸುತೆಯರಿಗೆ ವಿವಾಹ ಮಾಡಿದನು. ಅತಿ ವೈಭವದಿಂದ ಕಲ್ಯಾಣ ಮಂಟಪವನ್ನು ನಿರ್ಮಿಸಿ ತನ್ನ ಸುತೆಯರಿಗೆ ವಿವಾಹ ಮಾಡುತ್ತಿದ್ದರು. ಈ ವಿಚಾರವನ್ನು ವೈಕುಂಠದಲ್ಲಿ ತಿಳಿಸಿ ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದೇನೋ ಎಂದು ಕೇಳೋಣವೆಂದು ಬಂದೆನು ತಾಯಿ. ಹೌದು ನಾರದ, ನನಗೂ ಸಹ ದಕ್ಷಬ್ರಹ್ಮನಿಂದ ಕರೆಯೋಲೆ ಬಂದಿರುವುದು. ನಾನು ಸಹ ದಕ್ಷಸುತಿಯರ ದರ್ಶನಾರ್ಥಕವಾಗಿ ಅವರ ಕಲ್ಯಾಣ ಮಂಟಪಕ್ಕೆ ಬರುವೆನು. ಆಗಲಿ ಜನನಿ ಜನಕರೇ, ತಮ್ಮ ಆಗಮನದ ನಿರೀಕ್ಷೆಯಲ್ಲಿ ಇರ್ತದೆ. ಇನ್ನು ತಮ್ಮ ಆಶೀರ್ವಾದವಾದಲ್ಲಿ ನಾನಿನ್ನು ಶುಭವಾಗಲಿ, ಹೋಗಿ ಬಾ ಕುಮಾರ. ಏಕೆಂದರೆ ಆ ದಕ್ಷ ಬ್ರಹ್ಮನ ನಿರ್ಮಿಸುವ ಕಲ್ಯಾಣ ಮಂಟಪವನ್ನು ನೋಡಲು ನನ್ನ ಮನಸ್ಸು ಮುಮ್ಮುರುತ್ತಿರುವುದು. ನಾನಿನ್ನು ಬರುತ್ತೇನೆ. ಹೋಗಿ ಬಾ ಕುಮಾರ, ನಿನಗೆ ಶುಭವಾಗಲಿ. ಹೀರ ಗುಣಧಾರನೇ ದಿವ್ಯ ಹೀರ ಗುಣಧಾರ
ಗುಣದಾರನೇ ದಿವ್ಯ ಹಾರ ಹೀರ ಹಾರ ಹೀರ ಗುಣದಾರನೇ ದಿವ್ಯ ಹಾರ ಹೀರ ಗುಣದಾರನೇ ದಿವ್ಯ ಮಕರ ಕುಂಡಲ ಕಾಂತಿ ದರಿತನೆ ಇರುತ್ತ ಮಕರ ಕುಂಡಲ ಕಾಂತಿ ದರಿತನೆ ಇರುತ್ತ ಸಕಲರೊಳಗೆ ದೈವ ಈತನೇ ನಮ್ಮ ಸಕಲರೊಳಗೆ ದೈವ ಈತನೇ ನಮ್ಮ ಸಿರಿವರ ಯದುಕುಲ ಸಿರಿವರ ಯದುಕುಲ ಸಿರಿವರ ಯದುಕುಲ ಸೋಮನೇ ನಮ್ಮ ಸಿರಿವರ ಯದುಕುಲ ಸೋಮನೇ ನಮ್ಮ ಬೃಂದಾವನದುಲ ಗಾಜುವ ನಾರೆ ಗೋಪಿ ಚಂದಿರವದನೆ ಗೋಪಿ ಚಂದಿರವದನೆ ನೋಡುವ ಬಾರೆ ಬೃಂದಾವನದುಲ ಗಾಜುವ ದೇವಿ ಕಳುವೇಕೆ ವಿವಾಹದ ಸಮಯವು ಸಮೀಪಿಸುತ್ತಿರುವುದು ಸರ್ವರು ನೆರೆಯುತ್ತಿರುವರು ಆದ್ದರಿಂದ ನಾವೀಗಲೇ ಹೊರಡೋಣ ನಡೆ ಹಾಗೆ ಆಗಲಿ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ ನನ್ ಮನವಾನಿ ಸೇರೆ ವಧುವಾಗಿ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ ನನ್ ಮನವಾನಿ ಸೇರೆ ವಧುವಾಗಿ ನೀ ಬಂದೆ ವರನಾಗಿ ನಾನಿಂದೆ ವಧುವಾಗಿ ನೀ ಬಂದೆ ವರನಾಗಿ ನಾದಿಂದೆ ಒಂದೇ ಜೀವ ಎರಡೋ ದೇಹ ಎಂದೋ ನೀ ತಿಳಿ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ ನನ್ ಮನವಾ